ಪ್ರತಿಯೊಂದು ಜೀವ ಪ್ರಕೃತಿಯ ಸೃಷ್ಟಿ. ಅದನ್ನೇ ಪಿರಾಣ ಅನ್ನೋದು. ಜನ್ಮ ಪಿರಾಣಕ್ಕೆ ಸ್ವಂತ. ಪಿರಾಣ ನಷ್ಟ ಆದಾಗ ಜನ್ಮ ಕೊನೆ ಆಯ್ತದೆ. ಅತಿ ಆಸೆ ಇರೋ ಮನುಷ್ಯರು ಪಿರಾಣನ ತಡೆಗಟ್ಟಕ್ಕೆ ದುಷ್ಟ ಕರ್ಮಗಳನ್ನು ಮಾಡ್ತಾರೆ. ಪಿರಾಣನ ತೆಗೆಯೋಕ್ಕೆ ಪ್ರಪಂಚದ ಸೃಷ್ಟಿಕರ್ತನಿಗೆ ಮಾತ್ರ ಅಧಿಕಾರ ಇರ್ತದೆ. ಮನುಷ್ಯ ಜನ್ಮಗಳಿಗೆ ಅದಕ್ಕೆ ಅವಕಾಶ ಇಲ್ಲ. ಯಾಕವ್ವ ನಿಲ್ಸ್ಬಿಟ್ಟೆ? ನಂಗೊಂದು ಅನುಮಾನ. ಕೇಳವ್ವ. ಪಿರಾಣ ತಡೆಯೋದು ಅಂದ್ರೆ? ನೀಲಾಂಬರಿ, ನಿನ್ನ ನಾನು ಗಮನಿಸ್ತಾ ಇವನಿ. ನೀನೀಗ ಆಯ್ಕೆ ಮಾಡ್ಕೊಂಡಿರೋ ತಾಳೆ ಪತ್ರಗಳು ಮತ್ತು ಅದರಲ್ಲಿರೋ ಅಧ್ಯಾಯಗಳು ಬೇಡ ನೀಲಾಂಬರಿ. ಈ ತಾಳೆ ಪತ್ರಗಳ ಕಟ್ಟು ತಲತಲಾಂತರದಿಂದ ಕೈಯಿಂದ ಕೈಗೆ ಬಂದೈತೆ. ಇದು ಈ ಕಾಡಿನ ಸಂಪತ್ತು. ಮನಸ್ಸಿನಾಗೆ ಆಸೆ ಆಕಾಂಕ್ಷೆ ಇಲ್ಲದೆ ಇರೋರಿಗೆ ಮಾತ್ರನೇ ಈ ತಾಳೆ ಪತ್ರಗಳು ಸೇರ್ಬೇಕು ಅನ್ನೋ ಸತ್ಯ ಈ ಕಾಡಿನ ಮುಖ್ಯಸ್ಥರಿಗೆ ಮಾತ್ರ ಗೊತ್ತು. ಹೌದು, ನಿನ್ನ ಮನಸ್ಸಿನ ಹಿಡಿತ ಇತ್ತೀಚೆಗೆ ತಪ್ಪೈತೆ? ಇಲ್ಲ ಅಪ್ಪಯ್ಯ. ನೀಲಾಂಬರಿ, ಬೆಟ್ಟದ ದೇವತೆ ಮನಸ್ಸು ನೋಯಿಸಿದ್ರೆ ಈ ಕಾಡು ನಾಶ ಆಯ್ತದೆ. ನಿಜ ಹೇಳು, ಯಾಕಿದನ್ ಕೇಳಿದ್ದು? ಅಪ್ಪಯ್ಯ, ಅದು ಹೇಳು, ಏನೈತೆ ನಿನ್ ಮನ್ಸಾಗೆ? ಈರಾ ಯಾವತ್ತೂ ನನ್ ಬಿಟ್ಟು ಹೋಗ್ಬಾರ್ದು. ನೀಲಾಂಬರಿ, ನೀನ್ ವಿಸಿದಾಗೆ ನನಗೆ ಭಯ ಆಯ್ತದೆ ತಾಯಿ. ಅಪ್ಪಯ್ಯ, ಈರನ್ನ ಈ ಕಾಡ್ ನನಗೆ ಕೊಟ್ಟದೆ. ಈರ ನನ್ನ ಚಿನ್ನ ನೋಡ್ಕೊಂಡು ನಂಗೆ ನೋಡ್ಕೊತಾನೆ. ಅವನು ನನ್ನ ಮನ್ಸನ್ನ ಅರ್ಥ ಮಾಡ್ಕೊಂಡವನೆ. ನನ್ನ ಮನ್ಸಿನ ಸೌಂದರ್ಯನ ತಿಳ್ಕೊಂಡವನೆ. ಅಪ್ಪಯ್ಯ, ಈ ಊರ್ ಜನ ಎಲ್ಲ ನನ್ನ ಕುರುಪಿ ಅಂತ ಹೇಳ್ತಿದ್ರು. ನಾನು ನಗ್ನಗ್ತಾನೆ ಓಡಾಡ್ಕೊಂಡಿವ್ನಿ. ಯಾಕೆ ಗೊತ್ತಾ ಅಪ್ಪಯ್ಯ? ಈರ ನನ್ನವನು ಒಂದೇ ಒಂದು ಆಸೆಯಿಂದ. ಅಪ್ಪಯ್ಯ. ಮಲ್ಲಿ, ನನಗೇನು ಮಾಡಬೇಕು ಅಂತ ಅರ್ಥ ಆಯ್ತಿಲ್ಲ. ಹೆಂಗೆ ಹೇಳಿ? ನನ್ನ ಪ್ರಾಣಕ್ಕೆ ಪ್ರಾಣ ಕೊಡೋ ನೀಲಾಂಬರಿ ಸ್ನೇಹಕ್ಕೆ ಹಿಂಗೂ ಒಂದು ಅರ್ಥ ಇರ್ತೈತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ವೀರ, ನಾವೀಗೇನು ಮಾಡೋದು? ಈ ಕಾಡು ದೇವತೆಗಳೇ ನನ್ನ ನೀಲಾಂಬರಿಗೆ ಸತ್ಯ ತಿಳ್ಕೊಳ್ಳೋಂಥ ಧೈರ್ಯ ಕೊಡಲಿ. ನಮ್ಮ ಈ ಸಂಬಂಧ ಏನಾರು ಗೊತ್ತಾದರೆ ಅವಳೆಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊತಾಳೋ ಏನು ಅಂತ ಭಯ. ವೀರ, ನೀನು ನನಗಿಷ್ಟ ಅಂತ ಅವಳು ಯಾವಾಗಲೂ ಹೇಳ್ತಾನೆ ಇರ್ತಾಳೆ. ನಾನು ನಿನಗಿಷ್ಟನಾ ಅಂತ ಅವಳು ಯಾವಾಗಲೂ ಕೇಳ್ತಾ ಇರ್ತಾಳೆ. ಅದಕ್ಕೆ ನಾನು ಈ ಕಾಡಿಗಿಂತಲೂ ನನಗೆ ನನ್ನ ನೀಲಾಂಬರಿನೇ ಇಷ್ಟ ಅಂತ ಹೇಳ್ತೀನಿ. ನಾನು ಸೌಂದರ್ಯವತಿ ಅಲ್ಲ ಅಂತ ಅವಳು ಕೊರಗಿ ಕುಂತಾಗಲಿಲ್ಲ. ನಾನು ಹೋಗಿ ಅವಳನ್ನ ಸಮಾಧಾನ ಪಡಿಸ್ತಿದ್ದೆ. ಈ ಭೂಮಿ ಮ್ಯಾಗಿರೋ ಅತಿ ಸೌಂದರ್ಯವತಿ ನೀನೇಂತ ಹೇಳ್ತಿದ್ದೆ. ಯಾವ ಸಹೋದರ ತಾನೆ ತನ್ನ ಸಹೋದರಿಗೆ ಸೌಂದರ್ಯವತಿ ಅಲ್ಲ ಅಂತ ಹೇಳ್ತಾನೆ. ನಾನು ಅವಳು ಒಳಮನಸ್ಸು ನೋಡಿದೆ. ಆಕಾಶದಷ್ಟು ಒಳ್ಳೆ ಗುಣ ಅವಳಲ್ಲಿ ತುಂಬೈತೆ. ವೀರ, ನನ್ನ ಮತ್ತು ನೀಲಾಂಬರಿನ ನೀನು ನೋಡಿರೋದು ಎರಡು ಥರ. ಪಿರುತಿಗೆ ಒಂದೇ ಅರ್ಥ ಮಾತ್ರ ಇರೋದು ಅಂತ ತಿಳ್ಕೊಂಡಿರೋದು ಈ ಎಣ್ಣ ಇಟ್ಲು. ಮಲ್ಲಿ, ಹೌದು ವೀರ. ಪ್ರತಿಯೊಂದು ಗಳಿಗೆನೂ ಕಳೆಯುವಾಗ್ಲೂ ನಾವು ದೊಡ್ಡ ಆಪತ್ತಿಗೆ ಸಿಕ್ಕಾಕೊಳ್ತಿದ್ದೀವೇನೋ. ಕಾಡು ದೇವತೆಗಳೇ, ಇದಕ್ಕೇನಾದರೂ ಒಂದು ದಾರಿ ತೋರಿಸಿ. ವೀರ, ನೀನು ಯೋಚನೆ ಮಾಡಬೇಡ ವೀರ. ನಮ್ಗೆ ಯಾವುದೇ ನಮ್ಮ ಕೈ ಬಿಡಲ್ಲ ವೀರ. ನೀಲಾಂಬರಿ, ಯಾವ್ದಿಕ್ಲೆ ನನ್ನನ್ನು ಬಂಧಿಸಿ. ಅಪ್ಪಯ್ಯ, ನನ್ನ ಕ್ಷಮಿಸಿ. ಅಪ್ಪಯ್ಯ, ಮಗಳೇ, ಏನಿದು? ಸಾಕಪ್ಪಯ್ಯ, ಸಾಕು. ನಂಗೆ ಜೀವನ ಬೇಡ. ಈ ಲೋಕ ಪೂರ್ತಿ ನನ್ನ ನೋಡಿ ಅಸಹ್ಯ ಪಟ್ರು. ನನ್ನ ವೀರನಿಗೋಸ್ಕರ ನಾನು ಬದುಕ್ತಾ ಇದ್ದೀನಿ. ಅದೇ ಅವನೇ ನನಗೆ
ನೀಲಾಂಬರಿ, ಈ ಪ್ರಪಂಚಕ್ಕೆ ಒಂದು ಸತ್ಯ ಐತೆ, ಈ ಪ್ರಕೃತಿಗೆ ಒಂದು ನಿಯಮ ಐತೆ. ಒಂದೊಂದು ಜನ್ಮಕ್ಕೂ ಅದರದೇ ಆದ ರೂಪ ಭಾವ ಇರ್ತೈತೆ ಕಣಮ್ಮ. ಈ ಪ್ರಪಂಚದ ಮುಂದೆ ತಾನೆ ನಿಮ್ ಮಗಳು ಬಿಕ್ಕಲ್ಸಿ ಹೇಳ್ತಿರೋದು. ಈ ಮಣ್ಣಿನಾಗ್ತಾನೆ ನನ್ ಕಣ್ಣೀರ್ ಸುರಿತಿರೋದು. ಅವತ್ತು ನಾನ್ ಮುಟ್ಟಿದ ತಕ್ಷಣ ನನ್ ರೂಪ ನೋಡಿ ಸ್ವಲ್ಪ ಬೀಸ ಕೊಟ್ಟು ಸಾಯಿಸ್ಬೇಕಾಗಿತ್ತು. ಅಪ್ಪಯ್ಯ, ಒಂದು ಕ್ಷಣ ಮಾತ್ರ ನಾನ್ ಸುಂದರಿಯಾಗಿ ಬಾಳಕ್ಕೆ ನೀನು ಗೊತ್ತಿರೋ ಒಂದು ಮಂತ್ರ, ಒಂದು ಔಷಧಿಯಿಂದ ನಾನ್ ಸತ್ತು ಮಣ್ಣಾಗಕ್ ಮುಂಚೆ ಒಂದು ನಿಮಿಷನಾದ್ರೂ ನಾನ್ ಸುಂದರಿಯಾಗಿ ಬಾಳಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದ? ಎಲ್ಲ ಮಂತ್ರಗಳು ತಿಳಿದಿರೋ ನೀನು ಮನಸ್ಸು ಮಾಡಿದ್ರೆ ನನ್ ಸುಂದರಿಯಾಗಿ ಮಾಡಕ್ಕಾಗಲ್ವಾ? ಇಲ್ಲ ಅಮ್ಮ, ಹತ್ರ ಯಾವ ಮಂತ್ರನೂ ಇಲ್ಲ. ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನನ್ ನೋಡಿ, ಈ ವಿಕೃತವಾದ ಮುಖ ನೋಡಿ ಕೂಡ ನಿಮ್ ಮನಸ್ಸು ಕರಗ್ನಿಲ್ವಾ? ನೀಲಾಂಬರಿ, ಬ್ಯಾಡ. ಈ ಲೋಕನ ಸೌಂದರ್ಯದಿಂದ ಓಡ್ತಿರುವಾಗ ನನಗೆ ಈ ತರದ ಬದುಕು ಬೇಡ. ನಾನು ಬದುಕಿರುವಾಗಲೇ ನನಗ್ ಜೀವ ಅನ್ಕೊಂಡಿರ ವೀರ ಇನ್ನೊಂದು ಹೆಣ್ಣಿನ ಜೊತೆ ಬಾಳೋದನ್ನ ನನ್ನಿಂದ ನೋಡಕ್ಕಾಗಕ್ಕಿಲ್ಲ. ಅಪ್ಪಯ್ಯ, ಅಳಬಾರ್ದಮ್ಮ. ನನ್ನ ನೀಲಾಂಬರಿ, ಒಂದು ದಿನಾನೂ ಅಳಬಾರ್ದು. ನೀನು ಆಸೆ ಪಟ್ಟಿರೋದು, ನಿನಗ್ ಬೇಕಾಗಿರೋದು ಬೆಟ್ಟದ ಮ್ಯಾಗಿರೋ ಕುಹಿ ಆಗೈತೆ. ಆದ್ರೆ ಯಾವತ್ತು ಕೆಟ್ಟ ಕೆಲ್ಸಕ್ಕೆ ಉಪಯೋಗಿಸ್ಬೇಡ ನೀಲಾಂಬರಿ. ನನ್ನ ಆಯಸ್ಸು ಮುಗಿತು. ಎಲ್ಲ ಮಂತ್ರ ಶಕ್ತಿಗಳು ನನ್ನ ಕೈಯಿಂದ ನಿನಗೆ ಕೊಡ್ತಾ ಇದ್ದೀನಿ. ನೀನು ನನಗೆ ಮೋಸ ಮಾಡ್ಬಿಟ್ಟಿಲ್ಲ ಅಪ್ಪಯ್ಯ. ನೀಲಾಂಬರಿ, ಯಾಕಮ್ಮ ಅಳ್ತೀಯ? ಇಲ್ಲೇ ಇದೆ. ಸೌಂದರ್ಯ ಎಲ್ಲ ಅರಿ. ಚೈತ್ರ ಪೌರ್ಣಿಮೆಯಿಂದಾಗಿ ಜಲಪಾತದಾಗ ಮಿಂದು ಬೆಟ್ಟದ ದೇವತೆಯ ಮುಂದೆ ಪಂಚಭೂತಗಳ ಸಾಕ್ಷಿಯಾಗಿ ಬರೀರ ತಾವಾನ್ಸಿದ್ರೆ ಸೌಂದರ್ಯ ಹಂಗೆ ಇರ್ತದೆ. ಆದರೆ ಮುಂದಿಂದಾಗೆ ಎಲ್ಲೈತೆ?
ಏನಿದೆ ವೇಷ? ಯಾಕೆ ಏನು ಮಾತಾಡ್ತಿಲ್ಲ ಮಲ್ಲಿ? ನಾನು ಮಲ್ಲಿ ಅಲ್ಲ. ಮತ್ತೆ ಈ ಪ್ರಪಂಚವನ್ನೇ ಆಳಕ್ಕೋಸ್ಕರ ಪ್ರತ್ಯಕ್ಷವಾದ ಈ ನೀಲಿ ಬೆಟ್ಟದ ರಾಣಿ. ಏನೇನು ಹೇಳ್ತಾ ಇರೋದು ಮಲ್ಲಿ? ಸತ್ಯ. ಮಲ್ಲಿ, ನಾನು ಮಲ್ಲಿ ಅಲ್ಲ. ಅಲ್ಲ, ಹೇಳಿಲ್ವಾ? ನಾನು ಮಲ್ಲಿ ಅಲ್ಲ. ಈ ರೂಪಕ್ಕಾಗಿ ತಾನೆ ನೀನನ್ನು ತೋರ್ತಿದ್ದು. ಈ ಸೌಂದರ್ಯಕ್ಕಾಗಿ ತಾನೆ ನನ್ನ ಕನಸುಗಳನ್ನೆಲ್ಲ ನುಚ್ಚು ನೂರು ಮಾಡಿದ್ದು. ಇದು ನಾನು ಬಂದಿದ್ದೀನಿ, ಅದು ನೀನಿಷ್ಟಪಟ್ಟ ರೂಪದಲ್ಲಿ. ನಿನ್ನ ಮನಸಾರೆ ಇಷ್ಟಪಟ್ಟ ನಿನ್ನ ನೀಲಾಂಬರಿ. ನೀಲಾಂಬರಿ? ಯಾಕೆ ನಂಬಿಕೆ ಬರ್ತಾ ಇಲ್ವಾ? ನನ್ನ ನೀಲಾಂಬರಿಗೆ ಏನಾಯ್ತು? ನೀನು ನನ್ನಿಂದ ನಿನ್ನ ಮಲ್ಲಿ ನೋಡಬಹುದು, ಮಲ್ಲಿ ದೇಹದಿಂದ ನಾನು ನಿನ್ನ ನೋಡಬಹುದು. ನನ್ನ ಮಲ್ಲಿಗೆ ಏನಾಗೈತೆ ಅಂತ ನನಗೆ ಗೊತ್ತಾಗಬೇಕು. ಅವಳನ್ನು ನಾನು ಆವರಿಸ್ಕೊಂಡಿದ್ದೀನಿ. ಇನ್ಮೇಲಿಂದ ನಿನಗೆ ಮಲ್ಲಿ, ನೀಲಾಂಬರಿ ಎಲ್ಲ ನಾನೇ. ನಿನಗೇನು ಬೇಕಾದರೂ ನಾನು ಕೊಡ್ತೀನಿ. ನನ್ನ ನೀನು ಸ್ವೀಕರಿಸು. ಇಲ್ಲ, ನಾನು ಆಸೆ ಕೊಟ್ಟಿದ್ದು, ಪ್ರೀತಿದ್ದು ಮಲ್ಲಿ ಮನಸ್ಸನ್ನ. ಮನಸ್ಸು? ನನಗೂ ಇತ್ತು ಒಂದು ಮನಸ್ಸು. ಆ ಮನಸ್ಸಿನಲ್ಲಿ ನೂರಾರು ಆಸೆಗಳು, ಕನಸುಗಳು ಎಲ್ಲ ಇತ್ತು. ಆದ್ರೆ ನೀನು ನನ್ನ ಸ್ವೀಕರಿಸಿದ್ಯಾ? ವೀರ, ನನ್ನನ್ನು ನೀನು ಒಪ್ಕೋಬಾರ್ದ? ನೀನೊಬ್ಬ ಮೋಸಗಾತಿ. ನನ್ನ ಮಲ್ಲಿನ ನಾಶ ಮಾಡಿದ ನಿನ್ನ ನಾನು ಜೀವಂತವಾಗಿ ಉಳ್ಸಕ್ಕಿಲ್ಲ. ನಿನ್ನ ನೀನು ತಪ್ಪು ಮಾಡ್ತಿದೀಯ ವೀರ. ನಾನು ಹಳೆ ನೀಲಾಂಬರಿ ಅಲ್ಲ. ಇನ್ನೊಂದು ಸಲ ಹೇಳ್ತೀನಿ ಕೇಳು. ನೀನು ನನಗೆ ಬೇಕು. ನಾನು ಹೀಗಾಗಿದ್ದು ನಿನಗೋಸ್ಕರನೇ, ನಿನಗೋಸ್ಕರ ಮಾತ್ರನೇ. ನೀನು ನನಗೊಂದು ಬಾಳು ಕೊಡ್ತೀಯ ವೀರ? ನಿನ್ನ ನಾನು ಸುಮ್ಮನೆ ಬಿಡಲ್ವೇ? ಇನ್ನು ಹೊತ್ತು ಮೀರಿಲ್ಲ ವೀರ. ನೀನು ಕಳ್ಕೊಂಡಿರೋದನ್ನೆಲ್ಲ ನಾನು ವಾಪಸ್ ಕೊಡ್ತೀನಿ. ನೀನಿಲ್ಲ ಅಂದ್ರೆ ನಾನು ಬಾಳೋಕೆ ಆಗಲ್ಲ. ನನ್ನ ಸ್ವೀಕರಿಸು ವೀರ. ಮಾಟ ಮಂತ್ರದಿಂದ ನನ್ನನ್ನು ಸ್ವಂತ ಮಾಡ್ಕೋಬೇಕು ಅನ್ನೋ ಈ ನಿನ್ನ ಆಸೆ ನನ್ನ ಹತ್ರ ನಡೆಯಕ್ಕಿಲ್ಲ. ಈಗಲೂ ನಾನು ನಿನಗೆ ಜೀವನನ ವಾಪಸ್ ಕೊಡ್ತೀನಿ. ನನ್ನನ್ನು ಸ್ವೀಕರಿಸು ವೀರ. ಇಲ್ಲ ಅಂದ್ರೆ ನನ್ನ ಜೀವ ಹೋದ್ರೂ ಸರಿ, ನಾನು ನಿನ್ನ ಸ್ವೀಕರಿಸಕ್ಕಿಲ್ಲ.